ನಮಗೆ ಜೀವತಾಯಿ ಅದಕ್ಕೆ ಅವಳನ್ನ ಜನನಿ ಜಾನ್ಹವಿ ಅಂತ ಹೇಳೋದು ನೀರಿಲ್ಲದೆ ನಾನು ನೀವಲ್ಲ ಸಕಲ ಚರಾಚರ ಜೀವಿಗಳು ಸಹ ಬದುಕೋದಿಲ್ಲ ನಾವು ಹುಟ್ಟಿದಾಗ ನಮ್ಮನ್ನ ಸ್ವಚ್ಛ ಮಾಡೋದಕ್ಕೆ ನೀರು ಬೇಕು ನಾವು ಸಾಯೋವಾಗ ನಮ್ಮ ಮುಕ್ತಿಗೆ ತುಳಸಿ ತೀರ್ಥಕ್ಕೆ ಬಿಲ್ವ ತೀರ್ಥಕ್ಕೆ ನೀರು ಬೇಕು ಕೊನೆಗೆ ನಮ್ಮ ಚಿತಾಭಸ್ಮನ ಬಿಡೋದಿಕ್ಕೂ ನೀರು ಬೇಕು ಇಂಥ ಪವಿತ್ರವಾದ ಗಂಗೆನ ಮಲಿನ ಮಾಡೋದು ಸರಿನಾ ನೆಲ ಜಲ ಅಗ್ನಿ ವಾಯು ಆಕಾಶ ಇವು ಯಾವುದು ನಮ್ಮಿಂದ ಏನು ನಿರೀಕ್ಷೆ ಮಾಡೋದಿಲ್ಲ ಬದಲಾಗಿ ನಾವು ಅವರಿಂದ ಎಲ್ಲವನ್ನೂ ನಿರೀಕ್ಷೆ ಮಾಡ್ತೀವಿ ಹೀಗಿರುವಾಗ ಜಲನ ನಾವು ಮಲಿನ ಮಾಡದೆ ಕಾಪಾಡಿಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ ಉಚಿತವಾಗಿ ಸಿಗುತ್ತೆ ಅಂತ ನಾವು ನೀರನ್ನ ವ್ಯರ್ಥ ಮಾಡಬಾರದು ವ್ಯರ್ಥ ಮಾಡಿದ್ರೆ ಮುಂದೆ ನಮಗೆ ತೊಂದರೆ ಆಗುತ್ತೆ ನಮ್ಮ ನಿಮ್ಮ ಹೊಲಗಳಲ್ಲಿ ಬೆಳೆ ಬೆಳೆಯೋದಿಕ್ಕೆ ಆಗೋದಿಲ್ಲ ಬೆಳೆ ಬೆಳೆದೇ ಇದ್ದರೆ ನಮಗೆ ಆಹಾರ ಸಿಗೋದಿಲ್ಲ ಈಗ ನೀವು ನರಳ್ತಾ ಇದ್ರಲ್ಲ ಹಾಗೆ ಹಸುವಿನಿಂದ ನರಳಬೇಕಾಗುತ್ತೆ ಭೂಮಿಯಲ್ಲಿ 70 ಭಾಗ ನೀರಿದೆ ಹಾಗೆ ನಮ್ಮ ದೇಹದಲ್ಲೂ 70 ಭಾಗ ನೀರಿದೆ ಇಂಥ ನೀರನ್ನ ಮಲಿನ ಮಾಡೋದಾಗ್ಲಿ ವ್ಯರ್ಥ ಮಾಡೋದಾಗ್ಲಿ ಮಾಡಬಾರದು ಹಾಗೆ ಮಾಡಿದ್ರೆ ನಮ್ಮ ಸಾವನ್ನ ನಾವೇ ತಂದುಕೊಂಡ ಹಾಗೆ ನಮ್ಮ ತಪ್ಪು ನಿಮ್ಮ ಮಾತಿನಿಂದ ಅರ್ಥ ಆಯ್ತು ಸಿದ್ನಿ ಸ್ವಾಮಿಗಳೇ ಇನ್ನು ಮುಂದೆ ನಾವನಾಗ್ಲಿ ನಮ್ಮೂರಿನ ಜನ ಆಗ್ಲಿ ಹಿಂದೆ ಮಾಡಿದ ತಪ್ಪನ್ನ ಖಂಡಿತ ಮಾಡಲ್ಲ ಹಾಗಂತ ಮಾತು ಕೊಡ್ತೀರಾ ಖಂಡಿತ ಕೊಡ್ತೀವಿ ನೀವು ಮಾತು ಕೊಡಬೇಕಾಗಿರೋದು ನನಗಲ್ಲ ಸರಿಯು ಮಾತೆಗೆ ಹಿಂದೆ ನಮ್ಮ ಗೊತ್ತಿಲ್ಲದೆ ಮಾಡಿದ ತಪ್ಪನ್ನ ಮುಂದೆ ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಸದಾ ನಿನ್ನನ್ನ ಗೌರವಿಸ್ತೀವಿ ತಾಯಿ ನಿನ್ನನ್ನ ಪೂಜಿಸ್ತೀವಿ ತಾಯಿ ಹಿಂದೆ ನಾವು ಮಾಡಿದ ತಪ್ಪನ್ನ ಕ್ಷಮಿಸು ನಾವು ಜಲನ ರಕ್ಷಣೆ ಮಾಡಿದ್ರೆ ಜಲ ನಮ್ಮನ್ನ ರಕ್ಷಣೆ ಮಾಡುತ್ತೆ ಇದೆ ಸಾರ್ವಕಾಲಿಕ ಸತ್ಯ ತಾಯಿಗೆ ಭಾಗ್ನ ಅರ್ಪಿಸೋಣ ತಂದನ ಕಡಿತಾನಿ ತಂದಾನೋ ತಂದನ ಕಡಿತಾನಿ ತಂದಾನೋ ತಂದನ ಕಡಿತಾನಿ ತಂದ ತಂದನ ಕಡಿತಾನಿ ತಂದ ತಂದನ ಕಡಿತಾನೋ ತಂದಾನೋ ಅಯ್ಯಾರೆ